ಹಾಯ್ ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ವೆಲ್ಕಮ್ ಟು ಚಾನಲ್. ಇವತ್ತು ದಿನ ಎಲ್ಲ ಫುಲ್ ವ್ಲಾಗ್ ಮಾಡೋಕ್ಕೋಗಿಲ್ಲ. ಇವತ್ತೇನಿದ್ರು ನೈಟ್ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೈಟು ಮತ್ತು ನೆಕ್ಸ್ಟ್ ಡೇ ಏನು ಮಾಡ್ತಾಯಿದ್ದೀನಿ ಅಂತ. ಇವಾಗ ನಾವು ಸಿಂಪಲ್ಲಾಗಿ ಖಾರ ಒಂದು ಸ್ಟೈಲಲ್ಲಿ ಒಬ್ಬಟ್ಟು ಮಾಡ್ಕೊಳ್ಳೋಣ. ಒಬ್ಬಟ್ಟು ಅಂತಂದ್ರೇನು, ಇದು ಖಾರದು ಒಳಗಡೆ ಹೂರ್ಣ ಸ್ಟಫಿಂಗ್ ಮಾಡ್ತೀವಲ್ವ, ಮೈದಾ ಒಳಗಡೆ, ಅದು ಖಾರದ ಸ್ಟಫಿಂಗ್ ಮಾಡ್ತೀವಿ. ಅದೇನು ಅಂತ ನೋಡಿ. ಒಬ್ಬೊಬ್ಬರು ಈ ಥರ ಮಾಡಿಕೊಟ್ರೆ ತಿಂತಾರೆ, ಒಬ್ಬೊಬ್ಬರು ಹಾಗೆ ಬೇಯಿಸಿದ್ರು ತಿನ್ನಲ್ಲ. ಅದು ಏನು ಅಂತಂದರೆ ಮರ್ಗೆಣ್ಸನ್ನ ಒಬ್ಬೊಬ್ಬರು ಉಪ್ಪು ಹಾಕಿ ಕುಕ್ಕರಲ್ಲಿ ಬೇಯಿಸಿದ್ರೆ ತಿನ್ನಲ್ಲ. ಈ ಥರ ಒಬ್ಬಟ್ಟು ಮಾಡಿ ತಿನ್ನೋಣ, ಹಾಗೆ ಪಲ್ಯ ಮಾಡಿ ಚಪಾತಿಗೆ ತೊಗೊಳೋಣ, ಚೆನ್ನಾಗಿರುತ್ತೆ. ನೋಡಿ, ಒಂದೊಂದಾಗಿ ಹೇಳ್ತೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇಷ್ಟು ಹಾಕ್ಕೊಳ್ಳೋಣ. ಇದು ಜೀರಿಗೆ, ಇದು ಕಡಲೆಬೇಳೆ ಎಲ್ಲ ಸ್ವಲ್ಪ ಬೇಯ್ತಾ ಇರಲಿ. ಬೆಂದಿದ್ದಾದಮೇಲೆ ನೋಡಿ, ಜೀರಿಗೆ ಈಗ ಹಾಕ್ತೆ. ಬೆಂದಿದ್ದಾದಮೇಲೆ ಸ್ವಲ್ಪ ಮಾಮೂಲಿ ಗೊತ್ತಾಗುತ್ತಲ್ಲ ನಿಮಗೆ ಕಲರ್ ಬರೋದು, ಅದು ಏನೇನು ತೊಗೊಂಡಿದ್ದೀನಿ ಅಂತ ಈಗ ತೋರಿಸ್ತಾ ಹೋಗ್ತೀನಿ ನೋಡಿ. ಕೊಬ್ಬರಿ ಅಂದರೆ ಒಂದು ಕೊಬ್ಬರಿ ತುರ್ಕೊಂಡಿರೋದು, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಮತ್ತು ಗೆಣಸು ಬೇಯಿಸಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎರಡೂ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ, ಈರುಳ್ಳಿ ಯಾವ ಥರ ಚಾಪಾಗಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬಾಯ್ಗೆ ಸಿಗಬಾರ್ದು ಅಂತ ಬೇಕಾದ್ರೆ ಇನ್ನೂ ಕಟ್ ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ. ಈಗೇನು ಈರುಳ್ಳಿಗೆ ಹೆಂಗೆ ಬೇಕಾದ್ರೂ ಕಟ್ ಮಾಡೋ ಮಿಷಿನ್ಸ್ ಎಲ್ಲ ಬಂದಿದೆ. ಆ ಥರ ನೀವು ಹೆಂಗೆ ಬೇಕಾದ್ರೂ ನೀವು ಕಟ್ ಮಾಡ್ಕೊಬೋದು. ನಾನು ಕೈಯಲ್ಲೇ ನಮ್ಮ ಅಜ್ಜಿ ಕಟ್ ಮಾಡಿರೋದು. ಓಕೆ, ಅದಾದಮೇಲೆ ಸ್ವಲ್ಪ ಅರಿಶಿನ. ಒಬ್ರೊಬ್ರು ಅರಿಶಿನ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು, ಅದೇನು ಬೇಕೇ ಬೇಕು, ಸುಮ್ಮನೆ ಕಲರ್ ಪರ್ಪಸ್ಗೆ ಅಷ್ಟೇನೆ ಅರಿಶಿನ ಹಾಕೋದು. ನೋಡ್ತಾ ಇದ್ದೀರಲ್ಲ, ಈರುಳ್ಳಿ ಎಲ್ಲ ಬೇಯಲಿ. ಒಬ್ಬೊಬ್ರಿಗೆ ಈರುಳ್ಳಿ ಸ್ವಲ್ಪ ಕ್ರಿಸ್ಪಿಯಾಗಿ ಹಂಗೆ ಬಾಯ್ಗೆ ಒಂಥರ ಸಿಗೋ ಥರ ಇರಬೇಕು. ತುಂಬ ಬೇಯಬಾರ್ದು ಅಂತಂದರೆ ನೋಡಿಕೊಂಡು ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೊಬೋದು. ಅದಾದ್ಮೇಲೆ ಕೊಬ್ಬರಿ ಮತ್ತು ಕೊತ್ತಂಬರಿ ಎರಡೂ ಒಟ್ಟಿಗೆ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ನಿಮಿಷ ಕೊಬ್ಬರಿ ಬೇಯಬೇಕು, ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡು ನೀವು ಮಿಕ್ಸ್ ಮಾಡ್ಕೊಬೋದು. ಸ್ವಲ್ಪ ಗೆಣಸು ನೋಡಿ, ಇದಕ್ಕೆ ಆಲ್ರೆಡಿ ನಾವು ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಎಲ್ಲ ಒಂದೇ ಸಮ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ಅಂತ. ಈ ಥರ ಇದು ಆಲೂಗಡ್ಡೆ ಪಲ್ಯನೂ ಮಾಡ್ಕೊಬೋದು ಈ ಥರ. ಆದರೆ ಇದು ಗೆಣಸು, ಮರಗೆಣಸು ಬರುತ್ತಲ್ವ, ಸಿಹಿಗೆಣಸಲ್ಲ, ಮರಗೆಣಸು. ಸಿಹಿಗೆಣಸು ವಾಯು ಅಂತಾರೆ ನೋಡಿ, ಇದು ವಾಯು ಎಲ್ಲ ಏನೂ ಆಗೋಲ್ಲ. ನೀಟಾಗಿ ಮಿಕ್ಸ್ ಮಾಡಿ ಕ್ಯಾಪ್ ಹಾಕಿ ಒಂದು ನಿಮಿಷ ಇಟ್ಬಿಟ್ಟಿದ್ದೀನಿ. ಅದಾದಮೇಲೆ ಮೈದಾ ಮೊದಲೇ ಕಲಸಿದ್ವಿ ನಾವು, ಅದಕ್ಕೆ ಈ ಥರ ಉಂಡೆ ಬರುತ್ತಲ್ವ, ಅದನ್ನು ಉಂಡೆ ಹಾಕಿ ಇಟ್ಕೊಳ್ಳೋಣ. ಅದಾದಮೇಲೆ ಈ ಥರ ಮೈದಾನ ಒಂದು ಕವರ್ ಮೇಲೆ ಮಾಮೂಲಿ ಒಬ್ಬಟ್ಟು ಹೇಗೆ ಮಾಡ್ತೀರ ನೀವು, ಬೇಳೆ ಹೂರಣನ ಇಟ್ಕೋತೀರಲ್ವ, ಅದೇ ಥರ ಇದು ನಾವು ಗೆಣಸು ಪಲ್ಯನೂ ಇಟ್ಕೊಳ್ಳೋಣ. ಅದಾದಮೇಲೆ ಮೈದಾ ಕಲಸಿಟ್ಕೊಂಡಿದ್ವಲ್ಲ, ಅದಕ್ಕೆ ಮಾಮೂಲಿ ಒಬ್ಬಟ್ಟು ಹೇಗೆ ತಟ್ತೀವಿ ನಾವು ಆ ಥರ ಸ್ಟಫ್ ಮಾಡಿ ತಟ್ಟೋಣ. ನೋಡ್ತಾ ಇದ್ದೀರಲ್ಲ, ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೀವು ಒಬ್ಬಟ್ಟನ್ನ ನೋಡಿಕೊಂಡು ತಟ್ಕೊಬೋದು. ನಾವು ಒಂದು ಕೈಯಲ್ಲಿ ಒಂದು ಉಂಡೆ ಬರೋಷ್ಟು ತಟ್ಕೊತಾ ಇದ್ದೀವಿ ನೋಡಿ. ಈ ಥರ ಕೈಗೆ ಎಣ್ಣೆ ಹಾಕ್ಕೊಂಡು ತಟ್ಕೊಂಡ್ರೆ ನಮ್ಮ ಕೈಗೆಲ್ಲ ಮೆತ್ಕೊಳಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ತಿನ್ನಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಹಾಗೆ ಹೊಸ ರೆಸಿಪಿ ನಾನು ಸಿಗ್ತಾಯಿರ್ತೀನಿ, ಮಾಡ್ತಾಯಿರ್ತೀನಿ. ನಿಮಗೂ ನಾನು ಶೇರ್ ಮಾಡ್ತಾಯಿರ್ತೀನಿ. ಆದಷ್ಟು ನನ್ನ ಕೈಲಿ ಆದಷ್ಟು ಶೇರ್ ಮಾಡ್ತೀನಿ. ನೋಡಿ, ಈ ಥರ ಅಲ್ಲಿ ಕವರ್ ಮೇಲೆ ತಟ್ಟೋಕ್ಕಾಗ್ತಾಯಿದ್ರೂ ಸ್ವಲ್ಪ ತಟ್ಕೊಂಡು ಇಂಚ್ ಮೇಲೆ ಈ ಥರ ತಟ್ಕೊಬೋದು. ಇದು ರೂಢಿ ಇಲ್ಲ ಅನ್ನೋರು ಬೇಕಾದ್ರೆ ಒಬ್ಬಟ್ಟು ಕವರ್ ಅಂತಲೇ ಬರುತ್ತೆ, ಅದ್ರ ಮೇಲೆ ಮಾಡ್ಕೊಬೋದು. ಇದು ಎರಡೇ ನಾನು ತೋರಿಸ್ತಾ ಇರೋದು. ಸುಮ್ಮನೆ ಇರಲಿ, ನಿಮಗೆ ಒಂದರಲ್ಲೇ ಕ್ಲಾರಿಫೈ ಸಿಗದೆ ಇದ್ದರೆ ಇನ್ನೊಂದು ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಇದನ್ನ ತೋರಿಸ್ತಾ ಇರೋದು. ನೋಡಿ, ಈ ಥರ ಕಾಣುತ್ತೆ. ಏನೋ ಒಂಚೂರು ಹೊಡ್ಕೊಳ್ಳಿಲ್ಲ, ಆಚೆ ಬರಲಿಲ್ಲ, ನೀಟಾಗಿ ಬಂತು. ನೋಡ್ತಾ ಇದ್ದೀರಾ, ಯಾವ ಫ್ಲೇಮ್, ಹೈ ಫ್ಲೇಮ್ ಇಕ್ಕಿದ್ದೀನಿ ನಾನು. ಒಂದು ಸೈಡ್ ಬೆಂದಮೇಲೆ ನೀಟಾಗಿ ಇನ್ನೊಂದು ಸೈಡ್ ಟರ್ನ್ ಮಾಡಿ, ಯಾಕೆಂದರೆ ಮೈದಾ ಹಾಕಿರೋದ್ರಿಂದ ಕಿತ್ತೋಗೋ ಚಾನ್ಸಸ್ ಎಲ್ಲ ಇರುತ್ತೆ. ಫಸ್ಟ್ ಟೈಮ್ ಅಡುಗೆ ಮಾಡ್ತಾಯಿರೋರು ಸ್ವಲ್ಪ ಬೇಯಲಿ, ಯಾಕಲ್ವ ಅರ್ಜೆಂಟು. ನೋಡಿ, ಈ ಥರ ಬೆಂದಿದೆ. ಆಲ್ರೆಡಿ ನಾವು ಗೆಣಸೆಲ್ಲ ಬೇಯಿಸಿರೋದ್ರಿಂದ ಮೇಯ್ನ್ ನಾವು ಮೈದಾ ಬೇಯಿಸ್ಬೇಕಾಗಿದೆ ಅಷ್ಟೇನೆ. ಈ ಥರ ಬೇಯಿಸಿ ಮಾವಿನಕಾಯಿ ತೊಕ್ಕು ಜೊತೆಗೆ ಬೇಕಿದೆ ಚಟ್ನಿ ಮಾಡಿಕೊಂಡು ತಿನ್ಬೋದು. ಯಾಕೆಂದರೆ ಸ್ಟಫಿಂಗ್ ಮಾಡಿರೋದ್ರಿಂದ ಚಟ್ನಿ ಎಲ್ಲ ಅವಶ್ಯಕತೆ ಇಲ್ಲ. ಮಾವಿನಕಾಯಿ ತೊಕ್ಕು ಏನಾದರೂ ಬೆಣ್ಣೆ ಜೊತೆಗೆ ಹಾಕಿದೆ, ಬೆಣ್ಣೆ ಅದು ಕರ್ಗೋಗ್ಬಿಟ್ಟಿದೆ, ಬೆಣ್ಣೆ ಜೊತೆಗೆ ತಿಂತಾ ಇರೋದು. ನನ್ನ ಮಗಳು ಆಟ ಆಡ್ತಾಯಿದ್ದಾರೆ, ಅಪ್ಪ ಮಗಳು ಇಬ್ಬರೂ ತಿಂತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ ಹೇಗೆ ಬಂದಿದೆ ಅಂತ. ನೀವು ಮಾಡಿ, ಹೇಗೆ ಬಂತು ನಿಮ್ಮ ಮನೇಲಿ ಮಾಡಿರೋದು ಕಮೆಂಟ್ ಮಾಡಿ ತಿಳಿಸಿ ನನಗೆ. ತುಂಬ ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇದು ರಾಗಿ ಹಿಟ್ಟು ಖಾಲಿ ಆಗಿತ್ತು ಅಂತೇಳಿ ರಾಗಿ ಹಿಟ್ಟೆಲ್ಲ ಜರಡಿ ಮಾಡಿಕೊಂಡು
ಕ್ಲೀನ್ ಮಾಡಿ ಮಿಲ್ಕ್ ಹಾಕ್ಸ್ಕೊಂಬಂದಿದ್ದನ್ನ ಬಾಕ್ಸ್ಗೆ ಹಾಕಿ ಇಟ್ಕೊತಾ ಇದ್ದೀವಿ. ಅದಾದಮೇಲೆ ಮನೇಲಿ ಹೂವು ಇದು ಥರ ಬಾಗಿಲಿಗೆಲ್ಲ ಹಾಕಿರ್ತೀವಲ್ಲ ತೋರಣದ ಥರ, ಅದೆಲ್ಲ ಸ್ವಲ್ಪ ಬಿಸಿಲಿಗೆ ಒಣಗಿ ಗಾಳಿಗೆಲ್ಲ ಆಡಿ ಒಂದು ಮೇಲೆ ಕೆಳಗಡೆ ಎಲ್ಲ ಆಗಿಬಿಟ್ಟಿತ್ತು. ಅದೆಲ್ಲ ಕಟ್ ಮಾಡಿ ನೀಟಾಗಿ ಪೋಣಿಸ್ತಾ ಇದ್ವಿ. ನಮ್ಗೆ ಹೇಗೆ ಬೇಕೋ ಹಾಗೆ ಒಂದೊಂದು ಕಲರೆಲ್ಲ ಸಪ್ರೇಟ್ ಇಟ್ಕೊಂಡು ಯಾವ ಥರ ಬೇಕೋ ಆ ಥರ ಪೋಣಿಸ್ಕೊತಾ ಇರೋದು. ನೀವು ಬೇಕಾದರೆ ಮನೇಲಿರೋದು ಒಬ್ಬೊಬ್ರು ವೇಸ್ಟ್ ಒಣಗಿದ್ಮೇಲೆ ಒಂಥರ ಆಯಿತು ಅಂತೆಲ್ಲ ಮಾಡಿ ಒಂಥರ ಸುತ್ತಲೂ ಬಿಚ್ಚೋಯ್ತು ಅಂತೆಲ್ಲ ಹೇಳಿ ಬಿಸಾಕ್ಬಿಡ್ತಾರೆ. ಈ ಥರ ಸುಮ್ಮನೆ DIY ಇರಲಿ ಮನೆಯಲ್ಲಿ ಯಾವುದನ್ನ ಒಂದು ನಾವು ಮಾಡಿದ್ದು ಅಂತ ಒಂದು ಖುಷಿ ಇರುತ್ತಲ್ವ, ಅದಕ್ಕೋಸ್ಕರ ಇದನ್ನು ಮಾಡಿದ್ದು ತೋರಿಸ್ತಾರೆ. ಸುಮ್ಮನೆ ಬಿಸಾಕೋದ್ರಲ್ಲಿ ಏನು ಮಾಡ್ಬೋದು ಅನ್ನೋದಷ್ಟೇ ತೋರಿಸ್ತಾ ಇರೋದು, ಇನ್ನೇನು ಇಲ್ಲ ಇದರಲ್ಲಿ. ನೋಡ್ತಾ ಇದ್ದೀರಲ್ಲ, ಫುಲ್ ಆದಮೇಲೆ ಒಂದು ರೌಂಡ್ ತೋರಿಸ್ತಾರೆ ನಮಗೆ. ಸುಮ್ಮನೆ ಒಂದು ಮೊಳದಷ್ಟುದ್ದಾದರೂ ಆಯಿತು. ಈ ಒಂದು ಮೊಳದಷ್ಟುದ್ದು ಆಗೋದು ಹೋಗಿ ಒಂದು 3 ಮೊಳ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅದನ್ನೆಲ್ಲ ಕಟ್ ಮಾಡಿ ನೀಟಾಗಿ ವೇಸ್ಟೆಲ್ಲ ಬಿಸಾಕಿ ನೋಡಿ ಈ ಥರ ಒಂದು ಮೊಳ ಅಷ್ಟಾಯಿತು. ಈ ಥರ ಹೊಸ ವಿಡಿಯೋಗೆ ನಾನು ಆವಾಗವಾಗ ಮಾಡ್ತಾಯಿರ್ತೀನಿ, ನೀವು ನೋಡ್ತಾಯಿರಿ. ಇಲ್ಲ ವಿಡಿಯೋ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಅಲ್ಲಿರೋ ಪುಟಾಣಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಾಳೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆ. ಟೇಕ್ ಕೇರ್, ಬಾಯ್.